ತೇರಳಕಟ್ಟೆ ರೋಟರಿ ಕ್ಲಬ್ ವತಿಯಿಂದ ಕೋಟಿಕಾರ್ ಪಟ್ಟಣ ಪಂಚಾಯತ್ ಸಹಕಾರದೊಟ್ಟಿಗೆ ದೈತ್ಲಿನ್ ಪಟ್ಟಣ ಕಾರ್ಯಕ್ರಮ ಶನಿವಾರ ಮಧ್ಯಾಹ್ನ ಕೋಟಿಕಾರ್ ಪಟ್ಟಣ ಪಂಚಾಯತ್ ನಡೆದನು. ತೇರಳಕಟ್ಟೆ ರೋಟರಿ ಕ್ಲಬ್ ದೈ ಪಟ್ಟಣ ಕಾರ್ಯಕ್ರಮ ದಿಂಜ ವರ್ಷದಿಂಚ ನಡಪವನ್ನು ಬರೆದಿದ್ದು ವನಮಹೋತ್ಸವ ಆಚರಿಸಾವನ ಸಂದರ್ಭದ ಪ್ರತಿ ಕಡೆಕ್ಲಿಗೆ ಪೋದು ಈ ಸರ್ತಿ ದೈತ್ಲಿನ್ ಪಟ್ಟಣದಲ್ಲಿರು. ಈ ನಿಟ್ಟಿಡು ಶನಿವಾರ ಕೋಟಿಕಾರ್ ಪಟ್ಟಣ ಪಂಚಾಯತ್ ಇಡ್ಲ ದೈತ್ಲಿನ್ ಪಟ್ಟಿಯರು. ಈ ಬಗ್ಗೆ ಪೊಲಪ್ಕೊರ್ನ ದೇರಳಕಟ್ಟೆ ರೋಟರಿ ಕ್ಲಬ್ದ ಅಧ್ಯಕ್ಷರು ರೋಟೇರಿಯನ್ ಪಿ ಡಿ ಶೆಟ್ಟಿ, ರೋಟರಿ ಕ್ಲಬ್ ಮೂಜಿಸಾರ್ಥ ನೂತ ಎಂಪತ್ತೊಂಜಿತ ರಾಜಪಾಲರ್ನ ಥೇಯದೊಟ್ಟುಗು ಇಡೀ ಜಿಲ್ಲೆಡು 500,000 ಐಕ್ಲೆ ನಡೆದು ಬುಲೆ ಪಾವನ ಪರಿಸರ ಸ್ನೇಹಿ ಕಾರ್ಯಕ್ರಮ ನಡೆತೊಂದುಂಡು. ಇಂದು ಆಜನೇ ಹಂತದ ಕಾರ್ಯಕ್ರಮ. ಇನಿ ಕೋಟೆಕಾರ್ ಪಟ್ಟಣ ಪಂಚಾಯತ್ ವ್ಯಾಪ್ತಿಡ್ಲ ದೈಕ್ಲೆ ನಡೆದು ವಿತರಣೆ ಮಲ್ತೊಂದುಲಪಂಡ ತೆರಿಪಾಯರು. ಬಹುಶಃ ರೋಟರಿ ಕ್ಲಬ್ ಅಂತಾರಾಷ್ಟ್ರೀಯ ಒಂದು ಸಂಸ್ಥೆ. ಇದು ಈ ಸಲ ನಮ್ಮ ಡಿಸ್ಟ್ರಿಕ್ಟ್ 3181 ಒಂದು ನಮ್ಮ ಗವರ್ನರ್ ಅವರ ಒಂದು ಧ್ಯೇಯ ಇದೆ ಏನಂತ ಹೇಳಿದ್ರೆ ಇಡೀ ಡಿಸ್ಟ್ರಿಕ್ಟ್ನಲ್ಲಿ ಸುಮಾರು 500,000 ಗಿಡಗಳನ್ನು ನೆಟ್ಟು ಬೆಳೆಸುವಂಥ ಒಂದು ಕಾರ್ಯಕ್ರಮ, ಪರಿಸರ ಸ್ನೇಹಿಯಾದಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಾವು ಇದು 6ನೇ ಹಂತದ ಕಾರ್ಯಕ್ರಮ. ಬೇರೆ ಬೇರೆ ಕಡೆಗಳಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೇವೆ. ಈಗ ಇದು 6ನೇ ಹಂತವಾಗಿ ಇಲ್ಲೊಂದು 100 ಗಿಡಗಳನ್ನು ನಾವು ಹಂಚುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಈ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದಂಥ ನಮ್ಮ ಉದಯ ಕುಮಾರ್ ಸುಳ್ಳೆಂಜಿರವರು ಮೊನ್ನೆ ಉಚ್ಚಿಲ ಶಾಲೆಯಲ್ಲಿ ವನಮಹೋತ್ಸವ ನಡೆಯುತ್ತಿರುವಾಗ ಒಂದು ಬೇಡಿಕೆ ಇಟ್ಟರು, ನೀವು ಗಿಡಗಳನ್ನು ತಂದುಕೊಡಿ, ಅದನ್ನಲ್ಲಿ ಕೇಳಿಕೊಂಡು ಹೋಗುವವರಿದ್ದಾರೆ. ಬಹಳ ಖುಷಿಯಾಯಿತು ನಮಗೆ. ಯಾಕೆಂತೇಳಿದ್ರೆ ಯಾರು ಗಿಡವನ್ನು ಕೇಳಿಕೊಂಡು ಕೊಡೋಗ್ತಾನೆ ಅವ ಖಂಡಿತ ಅದನ್ನು ನೆಟ್ಟು ಬೆಳೆಸ್ತಾರೆ. ಆ ಪ್ರೀತಿಯನ್ನು ಕಂಡಾಗ ನಾವು ಗಿಡಗಳು ಈಗ ತಡಾಗಿದೆ, ಆದರೂ ಕೂಡ ಬಹಳ ಪ್ರಯತ್ನಪಟ್ಟು ಈ ಗಿಡವನ್ನು ಇಲ್ಲಿ ಒದಗಿಸಿಕೊಟ್ಟಿದ್ದೇವೆ. 100 ಗಿಡಗಳನ್ನು ಕೊಟ್ಟಿದ್ದೇವೆ, ಒಳ್ಳೊಳ್ಳೆ ಗಿಡಗಳು. ಈ ಗಿಡಗಳು ಯಾರು ಕೊಂಡೋಗ್ತೀರೋ ಅವರು ಅದನ್ನು ಸಂರಕ್ಷಣೆ ಮಾಡಬೇಕು, ನೆಟ್ಟು ಬೆಳೆಸಬೇಕು ಅಂತೇಳಿ ನಮ್ಮ ಒಂದು ಉದ್ದೇಶ ಇದೆ, ನಮ್ಮ ಆಶಯ ಇದೆ. ಇದನ್ನು ಖಂಡಿತ ನೆರವೇರಿಸಿ ಅಂತ ಭಾವಿಸಿ ಈ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಮಗೆ ಉದಯ ಕುಮಾರ್ ಶೆಟ್ಟಿ ಅವರ ನೇತೃತ್ವದಲ್ಲಿ, ಹಾಗೆ ನಮ್ಮ ಜಯಶ್ರೀ ಅವರು ನಮ್ಮ ಸ್ಥಳೀಯ ಕೌನ್ಸಿಲರ್ ಅವರು ಕೂಡ ಹೇಳಿದ್ದೇವೆ, ಅವರೆಲ್ಲ ಸಹಕಾರವನ್ನು ನೀಡಿದ್ದಾರೆ. ಇದು ನಮ್ಮ ಈ ಆರಂಭ ಒಳ್ಳೆಯದಾಗಬೇಕು. ಯಾಕೆಂತೇಳಿದ್ರೆ ನಮ್ಮ ಉಸಿರು ಇರುವಂಥದ್ದು ಈ ಗಿಡಗಳನ್ನು ನೆಟ್ಟು ಬೆಳೆಸುವುದರಲ್ಲಿ. ಆದ್ದರಿಂದ ಒಳ್ಳೆಯ ಆರೋಗ್ಯಕ್ಕಾಗಿ ಪರಿಸರಕ್ಕೆ ಈ ಕಾಡು ಅಥವಾ ನಮ್ಮ ಗಿಡಗಳು ಬೆಳೀಬೇಕು, ಬೇಕು. ಪರಿಸರ ಉತ್ತಮವಾಗಿದ್ದರೆ ನಮ್ಮ ಎಲ್ಲ ರೋಗ ರುಜಿನಗಳೆಲ್ಲ ದೂರಾಗಿ ನಾವು ಆರೋಗ್ಯವಂತರಾಗಿರ್ತೇವೆ. ಆದ್ದರಿಂದ ಈ ಕಾರ್ಯಕ್ರಮವನ್ನು ಮುಂದುವರಿಸಲು ಸಹಕರಿಸಿದ ನಿಮಗೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಕೊನೆಯಲ್ಲಿ ನಮ್ಮ ಮಾಜಿ ಅಧ್ಯಕ್ಷರು 300 ಪಂಚಾಯತ್ನ ರೂಪಾ ಶೆಟ್ಟಿ ಕೂಡ ಇದರಲ್ಲಿ ಭಾಗವಹಿಸ್ತಾರೆ, ಅವರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತೇನೆ. ದೇರಳಕಟ್ಟೆ ರೋಟರಿ ಕ್ಲಬ್ದ ಮಾಜಿ ಅಧ್ಯಕ್ಷರು ರೋಟೇರಿಯನ್ ರವೀಂದ್ರ ಶೆಟ್ಟಿ ಪಾತ್ರರೊಂದು, ರೋಟರಿ ಕ್ಲಬ್ ಅಧ್ಯಕ್ಷರು ರೋಟೇರಿಯನ್ ಪಿ ಡಿ ಶೆಟ್ಟರು ಬೇತೆ ಬೇತೆ ಕಡೆಕ್ಲಿಗೆ ಹೋದು ಗೌರವಾನ್ವಿತ ಸದಸ್ಯರನ್ನು ಒಟ್ಟಿಗೆ ಸೇರಿದು ದೈಕ್ಲೇನ್ ಪಟ್ಟೊಂದುಲ್ಲೇರು. ಕೋಟೆಕಾರ್ ಪಟ್ಟಣ ಪಂಚಾಯತ್ ವ್ಯಾಪ್ತಿದ ಜನಕ್ಲಿಗೆ ದೈನ್ ಪಟ್ಟೊಂದುಲ್ಲೇರ್ ಪಂಡ ತಿರುಪಾಯರು. ಇವತ್ತು ನಮ್ಮ ರೋಟರಿ ಕ್ಲಬ್ ದೇರಳಕಟ್ಟೆ ಇದರ ವತಿಯಿಂದ ನಮ್ಮ ಕೋಟೆಕಾರು ಪಟ್ಟಣ ಪಂಚಾಯತಿಯ ಸಹಕಾರದೊಂದಿಗೆ ಈ ಒಂದು ಸಸಿಗಳನ್ನು ವಿತರಿಸುವಂಥ ಕಾರ್ಯಕ್ರಮ ರೋಟರಿ ಕ್ಲಬ್ ದೇರಳಕಟ್ಟೆ ಕಳೆದ 10 ಹಲವು ವರ್ಷಗಳಿಂದ ಈ ಕೆಲಸವನ್ನು ಮಾಡ್ತಾ ಬಂದಿದೆ. ವನಮಹೋತ್ಸವವನ್ನು ಆಚರಿಸುವ ಸಂದರ್ಭದಲ್ಲಿ ನಾವು ಈ ರೀತಿಯಾಗಿ ಈ ವರ್ಷ ಪ್ರತಿ ಕಡೆ ಹೋಗಿ ಈ ಸಸಿಗಳನ್ನು ವಿತರಿಸಿ ಆ ಮೂಲಕ ವನಮಹೋತ್ಸವವನ್ನು ಆಚರಿಸುವಂಥ ಒಂದು ಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ಎಲ್ಲರೂ ಕೂಡ ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಿರುವ ಸಂದರ್ಭದಲ್ಲಿ ನಮ್ಮ ಕ್ಲಬ್ಬಿನ ಅಧ್ಯಕ್ಷರ ಈ ಬಾರಿಯ ರೋಟರಿ ಕ್ಲಬ್ ದೇರಳಕಟ್ಟೆ ಅಧ್ಯಕ್ಷರಾದ ಪಿ ಡಿ ಶೆಟ್ಟಿ ಅವರು ಈ ವರ್ಷ ಬೇರೆ ಬೇರೆ ಕಡೆಗಳಲ್ಲಿ ಹೋಗಿ ಈ ಕಾರ್ಯಕ್ರಮಗಳನ್ನು ನಮ್ಮೆಲ್ಲ ಗೌರವಾನ್ವಿತ ಸದಸ್ಯರ ಸಹಕಾರದಿಂದ ಮಾಡಿದ್ದಾರೆ. ಇವತ್ತು ನಾವು ಕೋಟೆಕಾರ್ ಪಟ್ಟಣ ಪಂಚಾಯತಿನಲ್ಲಿ ಈ ಒಂದು ಭಾಗದ ಜನರಿಗೆ ಈ ಒಂದು ಸಸಿಯನ್ನು ವಿತರಿಸುವಂತಹ ಕೆಲಸವನ್ನು ಮಾಡ್ತಿದ್ದೇವೆ. ಕೋಟೆಕಾರ್ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರು ಶ್ರೀಮತಿ ಭಾರತಿ ರಾಘವಗಟ್ಟಿ,
ಮಾಜಿ ಅಧ್ಯಕ್ಷರು ಶ್ರೀ ಉದಯ್ ಕುಮಾರ್ ಶೆಟ್ಟಿ ಸೋಲೆಂಜಿರ್, ಮಾಜಿ ಉಪಾಧ್ಯಕ್ಷರು ಶ್ರೀ ಅನಿಲ್ ಕುಮಾರ್ ಬಗಂಬಿಲ, ದೇವಳಕಟ್ಟೆ ರೋಟರಿ ಕ್ಲಬ್ದ ಮಾಜಿ ಅಧ್ಯಕ್ಷರು ಶ್ರೀ ಪುರುಷೋತ್ತಮ್ ಅಂಚನ್, ರೋಟರಿ ಕ್ಲಬ್ ಕಾರ್ಯದರ್ಶಿ ಜೆಪಿ ರೈ, ನಿರ್ದೇಶಕರು ಶ್ರೀ ವಿನಯ್ ಕುಮಾರ್ ಬಗಂಬಿಲ, ಗುತ್ತಿಗೆದಾರರು ಶ್ರೀ ಮಾಧವ್ ರಾವ್ ಬೊಕ್ಕ, ಕೋಟೆಕಾರ್ ಪಟ್ಟಣ ಪಂಚಾಯತ್ ಸದಸ್ಯರು ಮುತಾಲಿಕೆಡುತ್ತಿರಲು.